ರಾತ್ರಿವರೆಗೂ ಕೂಡ ನಮ್ಮ ಶಾಸಕರ ಹೆಸರು ಪಟ್ಟಿಯಲ್ಲಿ ಹೈಕಮಾಂಡ್ ಪಟ್ಟಿಯಲ್ಲಿತ್ತು. ಬೆಳಗ್ಗೆ ಇಲ್ಲ. ಹೈಕಮಾಂಡ್ ಇವತ್ತು ನಾನು ಮನವಿ ಮಾಡ್ತೀನಿ. ನಾನೊಬ್ಬ ಬ್ಲಾಕ್ ಅಧ್ಯಕ್ಷನಾಗಿ ಮನವಿ ಮಾಡ್ತಾ ಇದ್ದೇನೆ. ನೀವೇನಾದ್ರೂ ಕೂಡ ಮುಂದಿನ ದಿನಗಳಲ್ಲಿ ಮುಂದೆ ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ನೀಡದೇ ಇದ್ರೆ ಇಡೀ ಬಂಗಾರಪೇಟೆ ಕ್ಷೇತ್ರನೇ ಹಾಳೋಗೋದ್ರಲ್ಲಿ ಸಂಶಯನೇ ಇಲ್ಲ. ಬಂಗಾರಪೇಟೆಯಲ್ಲಿ ಕಾಂಗ್ರೆಸ್ ಇರೋದಿಲ್ಲ. ಹೈಕಮಾಂಡ್ ಪದೇ ಪದೇ ಮನವಿ ಮಾಡ್ತಾ ಇದ್ದೇನೆ. SN ನಾರಾಯಣಸ್ವಾಮಣ್ಣವರಿಗೆ ಸಚಿವ ಸ್ಥಾನ ನೀಡದೆ ಹೋದ್ರೆ ಬಂಗಾರಪೇಟೆ ಕ್ಷೇತ್ರದಲ್ಲೇ ಕಾಂಗ್ರೆಸ್ ನಿರ್ನಾಮ ಆಗುತ್ತೆ. ದಯವಿಟ್ಟು ದೂರಲ್ಲಿ ಹೈಕಮಾಂಡ್ ಅಲ್ಲಿ ಮನವಿ ಮಾಡ್ತಾ ಇದ್ದೇನೆ. ನೀವು ಅದನ್ನು ಪರಿಗಣಿಸಿ ನಮ್ಮ ಶಾಸಕರಿಗೆ ಮಂತ್ರಿ ಸ್ಥಾನ ಕೊಡಬೇಕು. ನೀವು ಕೊಡದೇ ಇದ್ರೆ ನಾವು ಬಂಗಾರಪೇಟೆ ಬ್ಲಾಕ್ ಮತ್ತು ಬೂದಿಕೋಟೆ ಬ್ಲಾಕ್ ಎರಡೂ ಬ್ಲಾಕ್ ಕೂಡ ನಮ್ಮ ಸ್ಥಾನಕ್ಕೆ ನಾವು ರಾಜೀನಾಮೆ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ತುಂಬಾ ನೋವಾಗ್ತಾ ಇದೆ. ಯಾಕಂದ್ರೆ ಇಡೀ ಈ ಜಿಲ್ಲೆಯಲ್ಲಿ 3 ಬಾರಿ ಶಾಸಕರಾಗಿರ್ತಾರೆ SN ನಾರಾಯಣಸ್ವಾಮಣ್ಣವರು. ಕಂಟಿನ್ಯೂಸ್ ಆಗಿ 3 ಬಾರಿ ಗೆದ್ದಿರ್ತಾರೆ. ಈ ಜಿಲ್ಲೆಯಲ್ಲಿ ಯಾರಿಗಾದ್ರೂ ಕೊಡ್ಲಿ ಅಂತ SN ನಾರಾಯಣಸ್ವಾಮಣ್ಣವರು ಒಗ್ಗಟ್ಟಿನಿಂದ ಹೇಳಿರ್ತಾರೆ. ಆದ್ರೆ ತುಂಬಾ ಅನ್ಯಾಯ ಮಾಡ್ತಾ ಇದೆ. ಇದೇ ಹೈಕಮಾಂಡ್ 2 ಬಾರಿ ಒಂದೊಂದು ಬಾರಿ ಅವ್ರನ್ನ ಮಂತ್ರಿ ಮಾಡ್ತಾ ಇದ್ದಾರೆ. ತುಂಬಾ ಮೋಸ ಸಂಗತಿ ಇದಂತೂ. ಇಡೀ ನಮ್ಮ ಕಾರ್ಯಕರ್ತರು ತುಂಬಾ ನೋವಲ್ಲಿದ್ದಾರೆ. ತುಂಬಾ ಅಳನ್ನ ಒತ್ತಾಡ್ಕೊಳ್ತಾ ಇದ್ದಾರೆ. ಇದು ಉಗ್ರ ಹೋರಾಟವನ್ನು ನಡೆಸ್ತೀವಿ. ಯಾಕಂದ್ರೆ 1 ಬಾರಿ ಗೆದ್ದಿರ್ತಕ್ಕಂಥವ್ರಿಗೆ 2 ಬಾರಿ ಗೆದ್ದಿರ್ತಕ್ಕಂಥವ್ರಿಗೆ ಮಂತ್ರಿ ಸ್ಥಾನ ಕೊಡ್ತೀವಿ ಸಚಿವ ಸಂಪುಟದಲ್ಲಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಹೈಕಮಾಂಡ್ಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ದುಡ್ದವ್ರು ಯಾರು, ಕಷ್ಟಪಡ್ತಾ ಇರೋರು ಯಾರು, ಪಕ್ಷನ ಸಂಘಟನೆ ಮಾಡ್ತಾ ಇರೋರು ಯಾರು ಅಂತ ಕೋಲಾರ ಜಿಲ್ಲೆನೇ ಮರ್ತೋಗಿದ್ದಾರೆ. ಸಿದ್ದರಾಮಯ್ಯನ ಕಾಲದಲ್ಲೂ ಇಲ್ಲ, ಇವತ್ತು DK ಶಿವಕುಮಾರ್ ಕ್ಯಾಬಿನೆಟ್ ಅಲ್ಲೂ ಇಲ್ಲ. ಇದು ತುಂಬಾ ಅನ್ಯಾಯದ ನೋವಿನ ಸಂಗತಿ. ಇಡೀ ನನ್ನ ಒಬ್ಬಂದಲ್ಲ, ಇಡೀ ಕಾಂಗ್ರೆಸ್ನ ಕುಲ, ಕಾಂಗ್ರೆಸ್ನ ಕಾರ್ಯಕರ್ತರು ಎಲ್ಲರಿಗೂ ನೋವಿನ ಸಂಗತಿ. ಎಲ್ಲರೂ ಕಣ್ಣಲ್ಲೂ ನೀರು ಹಾಕ್ತಾ ಇದ್ದಾರೆ. ಆ ಶಾಪ ತಟ್ಟದೆ ಬಿಡಲ್ಲ ನಿಮಗೆ. ದಯವಿಟ್ಟು ಹೇಳ್ತೀನಿ, ಇವತ್ತು ಯಾವುದೇ ಕಾರಣಕ್ಕೂ ನಮ್ಮ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅನ್ಯಾಯ ಮಾಡಿದ್ದೀರಾ. ನಿಜವಾಗ್ಲೂ ನೋವಿನ ಸಂಗತಿ. ಯಾಕಂದ್ರೆ ಎಲ್ಲಾ ಸಚಿವ ಸಂಪುಟದಲ್ಲಿ 2 ಬಾರಿ 1 ಬಾರಿ ಅಂತವ್ರನ್ನ ಮಾತ್ರ ಮಂತ್ರಿ ಮಾಡಿದ್ದೀರಾ. ಏನ್ ಅನ್ಯಾಯ ಆಗಿದೆ, ಏನ್ ಅನ್ಯಾಯ ಮಾಡಿದ್ದೀರಾ? ಪಕ್ಷ ಕಟ್ಟಲಿಲ್ಲ, ದುಡಿತಾ ಇಲ್ವಾ? ಪಕ್ಷಕ್ಕೆ ದುಡಿತಾ ಇಲ್ವಾ? ಇಡೀ ಬಂದು ನಮ್ಮ ಕ್ಷೇತ್ರಗಳಲ್ಲಿ ನೋಡಿ ಅಭಿವೃದ್ಧಿ ಹೆಂಗಿದೆ ಅಂತ. ಇದು ತುಂಬಾ ನೋವಿನ ಸಂಗತಿ.